ನಾನು ದೆವ್ವ. ನಾನು ದೆವ್ವ. ನಿನ್ ಮುಖ, ನಿನ್ ವಾಯ್ಸ್ ಕೇಳಿದ್ರೆ ಭಯ ಪಡೋಂಗ ಇದೆ. ಒಳ್ಳೆ ಮಗು ತರ ಇದೆ. ನಿನ್ ಕಂಪ್ನಿ ಗೊಬ್ಬರ ಹಾಕೊಂಡ್ ಬಂದ್ಬಿಟ್ಟೆ, ನಾನ್ ಭಯ ಪಡ್ಕೊಂಡ್ಬಿಡ್ಬೇಕಾ? ಮಾವ, ನಾನು ಹಾಸ್ಪಿಟ್ಲಲ್ಲಿ ಬಾಡಿನ ಕಟ್ ಮಾಡಿ ಒಳಗೇನಿದೆ, ಅದ್ರೊಳಗೇನಿದೆ ಅಂತ ಮೈಕ್ರೋಸ್ಕೋಪ್ ಇಂದ ನ್ಯಾನೋ ಮೈಕ್ರೋನ್ವರೆಗೂ ನೋಡಿದ್ದೇನೆ. ನಾನ್ ಭಯ ಪಟ್ಬಿಡ್ತೀನಾ? ಆಯ್ತು ಬಿಡೋಪಾರ. ಒಟ್ನಲ್ಲಿ ನೀನ್ ನಕ್ಕಿಯಲ್ಲ, ಆಟೆ ಸಾಕು ನಂಗೆ. ನೀನ್ ಯಾವಾಗ್ಲೂ ಹಿಂಗೆ ನಗ್ನಗ್ತಾ ಇರ್ಬೇಕು ಪಾರು. ನೀನ್ ನಗ್ನಗ್ತಾ ಇದ್ರೆ ಜೀವನದಲ್ಲಿ ಯಾವತ್ತೂ ಖುಷಿ ದೂರ ಹಾಕಿಲ್ಲ. ನನ್ ಖುಷಿ ನಿನ್ ಕೈನಲ್ಲೇ ಇದೆ ಮಾವ. ಸಿದ್ಧಾರ್ಥನ ನಾನು ಹುಡುಕ್ತಾ ಇರ್ತೀನಿ, ನಿಮ್ಮಿಬ್ರನ್ನ ನಾನು ಒಂದ್ ಮಾಡ್ತೀನಿ. ಸಿದ್ಧಾರ್ಥ್ ಇಸ್ ಅ ಚೀಟರ್, ಮೋಸಗಾರ. ನಿಮ್ ಖುಷಿ ನನ್ನ ಕೈಲೈತೆ ಅಂತ ಹೇಳ್ದಲ್ಲ, ಆಟ್ ಸಾಕು. ನನ್ನ ಜೀವ ಒತ್ತೆ ಇಟ್ಟಾದ್ರೂ ಸರಿ, ನಾನು ಉಸಿರಿರೋ ಗಂಟ ನಿನ್ನ ಖುಷಿಲಿ ಇಟ್ಕೋತೀನಿ, ನಿನ್ನ ಖುಷಿಲಿ ನೋಡ್ಕೋತೀನಿ. ಇದು ಈ ಭೂಮತಾಯಾಣಿಗೂ ಸತ್ಯ. ಥ್ಯಾಂಕ್ ಯು ಮಾವ, ಥ್ಯಾಂಕ್ ಯು ಸೋ ಮಚ್. ನಾವು ಬಂದು ತುಂಬಾನೇ ಹೊತ್ತಾಯ್ತು. ಇಷ್ಟೊತ್ತಿಗೆ ಅಣ್ಣ ಅದಕ್ಕೆ ಏನ್ ಮಾಡ್ತಿರ್ಬೋದು? ಇನ್ನೇನ್ ಮತ್ತೆ ರೊಮ್ಯಾನ್ಸ್ ಮಾಡ್ದಿರ್ಬೋದು. ಅಣ್ಣನ ಎದೆ ಮ್ಯಾಕೆ ಅದಕ್ಕೆ ತಲೆ ಇಟ್ಟು ಆಕಾಶ ನೋಡ್ತಿರ್ತಾಳೆ. ಹೌದಾ? ನಿನ್ ಕಿವಿಯೆಲ್ಲ ಇಲ್ಲೇ ಇದ್ಯಾ? ನೀ ಮುಂದುವರ್ಸೋ ಶಿಷ್ಯ. ಆಕಾಶ ನೋಡ್ತಾ ನಕ್ಷತ್ರ ಎಣಿಸ್ತಾ ಇರ್ತಾಳೆ. ಇಷ್ಟೊತ್ತಿಗೆ ಕೈ ಅಂತೂ ಹಿಡ್ಕೊಂಡಿರ್ತಾರೆ. ಅದಕ್ಕೆ ಮುದ್ದಾದ ಮುಖ ನೋಡಿ ಅಣ್ಣ ಕಳೆದು ಹೋಗಿರ್ತಾನೆ. ನಾಚಿಕೆ ಆಗತ್ತಪ್ಪ. ಆದ್ರೂ ಏನೇ ಹೇಳ್ರೆ ಅದಕ್ಕೆ ಬಂದ್ಮೇಲೆ ಅಣ್ಣನ ಜೀವನನೇ ಬದಲಾಗೋಗಿದೆ.